ಎಲ್ಲರಿಗೂ ನಮಸ್ಕಾರ. ಈ ದಿನ ಬ್ಯಾಚುಲರ್ ಆಫ್ ಪೊಲಿಟಿಕಲ್ ಸೈನ್ಸ್ನಲ್ಲಿ ಕೋರ್ಸ್ ನಂಬರ್ 102 ಇಂದ ಕಾನ್ಸ್ಟಿಟ್ಯೂಷನಲ್ ಗೌರ್ಮೆಂಟ್ ಆ್ಯಂಡ್ ಡೆಮೋಕ್ರೆಸಿ ಇನ್ ಇಂಡಿಯಾ ಕೋರ್ಸ್ನಿಂದ ಯೂನಿಟ್ 5 ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ ಬಗ್ಗೆ ನಾವು ತಿಳಿಯಲಿದ್ದೇವೆ. ಇಲ್ಲಿ ಇಂಗ್ಲಿಷ್ ಸ್ಟಡಿ ಮೆಟೀರಿಯಲಿಂದ ತೆಗೆದಲಾದ ಅಂಶಗಳು ಹೀಗಿವೆ: ಸ್ಟ್ರಕ್ಚರ್, ಆಬ್ಜೆಕ್ಟಿವ್ಸ್, ಇಂಟ್ರೊಡಕ್ಷನ್, ಜೆನಿಸಿಸ್ ಆಫ್ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ, ಅಮೆಂಡ್ಮೆಂಟ್ಸ್ ಟು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ, ಎಕ್ಸಿಕ್ಯೂಷನ್ ಆಫ್ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ, ಲಿಮಿಟೇಷನ್ಸ್ ಆಫ್ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ, ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ ಆ್ಯಂಡ್ ಫಂಡಮೆಂಟಲ್ ರೈಟ್ಸ್ ಎ ಕಂಪ್ಯಾರಿಸನ್ ಆ್ಯಂಡ್ ಸಮ್ಮರಿ. ಈ ಅಂಶದ ಬಗ್ಗೆ ನಾವು ತಿಳಿಯಲಿದ್ದೇವೆ. ಕನ್ನಡಕ್ಕೆ ತರ್ಜುಮೆ ಮಾಡಿದಾಗ, ಅನುವಾದ ಮಾಡಿದಾಗ, ಘಟಕ 5 ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು, ಅದರಡಿಯಲ್ಲಿ ರಚನೆ, ಉದ್ದೇಶಗಳು, ಪರಿಚಯ, ರಾಜ್ಯ ನೀತಿಯ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಜೆನಿಸಿಸ್, ರಾಜ್ಯ ನೀತಿಯ ನಿರ್ದೇಶನ ತತ್ವಗಳಿಗೆ ತಿದ್ದುಪಡಿಗಳು, ರಾಜ್ಯ ನೀತಿಯ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಎಕ್ಸಿಕ್ಯೂಷನ್, ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಮಿತಿಗಳು ಹಾಗೂ ರಾಜ್ಯ ನೀತಿ ಮತ್ತು ಮೂಲಭೂತ ಹಕ್ಕುಗಳ ನಿರ್ದೇಶನ ತತ್ವಗಳ ಹೋಲಿಕೆ ಹಾಗೂ ಅದರ ಸಾರಾಂಶ. 5.0 ಆಬ್ಜೆಕ್ಟಿವ್ಸ್ ಅಂದರೆ ಉದ್ದೇಶಗಳು. ಈ ಘಟಕವು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳೊಂದಿಗೆ ವ್ಯವಹರಿಸುತ್ತದೆ. ಇದು ಸಂವಿಧಾನದಲ್ಲಿ ವಿವರಿಸಿರುವ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಮೂಲ ಗುಣಲಕ್ಷಣಗಳು ಮತ್ತು ಮಿತಿಗಳನ್ನು ವಿವರಿಸುತ್ತದೆ. ಈ ಸಂಚಿಕೆಯಲ್ಲಿ ನಾವು ಈ ಕೆಳಗಿನ ಅಂಶಗಳನ್ನು ತಿಳಿಯುತ್ತೇವೆ: ರಾಜ್ಯ ನೀತಿಯ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ವಿಕಸನ, ರಾಜ್ಯ ನೀತಿಯ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ವರ್ಗೀಕರಣ, ರಾಜ್ಯ ನೀತಿಯ ನಿರ್ದೇಶನ ತತ್ವಗಳಿಗೆ ತಿದ್ದುಪಡಿಗಳು. ಇಲ್ಲಿ ನಾವು ಯಾವಾಗಲೂ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಂತಂದ್ರೆ ನಿರ್ದೇಶನ ತತ್ವಗಳು ಅಂತಾನೆ ತಗೊಬೇಕು. ಅದರಿಂದ ಇಂಗ್ಲಿಷ್ನಲ್ಲೂ ಇದ್ರೂ ನಿಮಗೆ ಮನದಟ್ಟು ಆಗಬೇಕು, ನಿರ್ದೇಶನ ತತ್ವಗಳಿಗೆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಂತಾರೆ ಅಂತ. ರಾಜ್ಯ ನೀತಿಯ ನಿರ್ದೇಶನ ತತ್ವಗಳಿಗೆ ತಿದ್ದುಪಡಿಗಳು, ರಾಜ್ಯ ನೀತಿ ಮತ್ತು ಮೂಲಭೂತ ಹಕ್ಕುಗಳ ನಿರ್ದೇಶನ ತತ್ವಗಳ ನಡುವಿನ ಹೋಲಿಕೆ ಮತ್ತು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಮಿತಿ. ಇಂಟ್ರಡಕ್ಷನ್ ಅಂದರೆ ಪರಿಚಯ. ನಿನ್ನೆ ಘಟಕ 4 ನಾವು ನ್ಯಾಯಸಮ್ಮತ ಹಕ್ಕುಗಳ
ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಕಲಿತಿದ್ದೇವೆ. ಅಂದರೆ ಮೂಲಭೂತ ಹಕ್ಕುಗಳು ಈ ಘಟಕದಲ್ಲಿ ನಾವು ನ್ಯಾಯಸಮ್ಮತವಾದ ಹಕ್ಕುಗಳ ಬಗ್ಗೆಯೂ ತಿಳಿಯುತ್ತಿದ್ದೇವೆ. ಅಂದರೆ ರಾಜ್ಯ ನೀತಿಗಳ ನಿರ್ದೇಶನ ತತ್ವಗಳು, ಅಂದರೆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ. ನಾವು ಈ ಘಟಕದಲ್ಲಿ ತಿಳಿದಿರುವಂತೆ ನ್ಯಾಯಸಮ್ಮತ ಮತ್ತು ನ್ಯಾಯಸಮ್ಮತವಲ್ಲದ ಹಕ್ಕುಗಳ ನಡುವೆ ವ್ಯತ್ಯಾಸವಿದೆ. ಅವುಗಳ ಉಲ್ಲಂಘನೆಯ ಸಂದರ್ಭದಲ್ಲಿ ಮೂಲಭೂತ ಹಕ್ಕುಗಳನ್ನು ನ್ಯಾಯಾಲಯವು ಪುನಃ ಸ್ಥಾಪಿಸಬಹುದು. ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ನಿಬಂಧನೆಗಳನ್ನು ರಾಜ್ಯವು ಕಾರ್ಯಗತಗೊಳಿಸದಿದ್ದರೆ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳನ್ನು ನ್ಯಾಯಾಲಯದಲ್ಲಿ ಕ್ಲೈಮ್ ಮಾಡಲಾಗುವುದಿಲ್ಲ. ಮೂಲಭೂತ ಹಕ್ಕುಗಳು ಉದಾರ ಪ್ರಜಾಸತ್ತಾತ್ಮಕ ರಾಜ್ಯವನ್ನು ರೂಪಿಸುತ್ತವೆ ಮತ್ತು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಕಲ್ಯಾಣ ರಾಜ್ಯದ ತತ್ವಗಳನ್ನು ಒಳಗೊಂಡಿದೆ. ಕಲ್ಯಾಣ ರಾಜ್ಯ ಅಂದರೆ ವೆಲ್ಫೇರ್ ಸ್ಟೇಟ್. ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಸಂವಿಧಾನದ 36-51 ಭಾಗ 4 ಉಲ್ಲೇಖಿಸಲಾಗಿದೆ. ಅವುಗಳ ಮುಖ್ಯ ಉದ್ದೇಶವು ಸಮಾಜದ ಎಲ್ಲ ವರ್ಗಗಳ ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸುವುದು. ಸಮಾನತೆಯ ಸಮಾಜವನ್ನು ಸ್ಥಾಪಿಸುವ ಗುರಿಯನ್ನು ಹೊಂದಿದೆ. ಗ್ರ್ಯಾನ್ವಿಲೆ ಆಸ್ಟಿನ್ ಅವರ ಅಭಿಪ್ರಾಯದಲ್ಲಿ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ ಎಲ್ಲರಿಗೂ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯದ ಸಾಂವಿಧಾನಿಕ ಗುರಿಗಳನ್ನು ಸಾಧಿಸುವಲ್ಲಿ ಸಹಾಯಕವಾಗುತ್ತದೆ. ಪಾಯಿಂಟ್ 5 ಜೆನೆಸಿಸ್ ಆಫ್ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ. ನಾವು ಘಟಕ 4 ಕಲಿತಂತೆ ಸಂವಿಧಾನ ಸಭೆಯ ಹಕ್ಕುಗಳ ಉಪಸಮಿತಿಯ ಸಲಹೆಗಳ ಪ್ರಕಾರ ಮೂಲಭೂತ ಹಕ್ಕುಗಳನ್ನು ಸಂವಿಧಾನದಲ್ಲಿ ಅಳವಡಿಸಲಾಗಿದೆ. ಮೂಲಭೂತ ಹಕ್ಕುಗಳ ಕುರಿತು ಸಲಹೆಗಳನ್ನು ನೀಡುವುದರ ಹೊರತಾಗಿ ಈ ಉಪಸಮಿತಿಯು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ, ಅಂದರೆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಬಗ್ಗೆ ಸಲಹೆಗಳನ್ನು ನೀಡಿತು. ವಾಸ್ತವವಾಗಿ ಹಕ್ಕುಗಳ ಬಗ್ಗೆ ಸಂವಿಧಾನ ಸಭೆಯಲ್ಲಿ ಚರ್ಚೆ ನಡೆದಿದೆ. 2 ಭಾಗಗಳಾಗಿ ವಿಂಗಡಿಸಬೇಕು.
ನ್ಯಾಯಸಮ್ಮತ ಮತ್ತು ನ್ಯಾಯಸಮ್ಮತವಲ್ಲದ ಅಥವಾ ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಅಂದರೆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ ಎಂದರ್ಥ. ಸಮಾಜದ ವಿವಿಧ ವರ್ಗಗಳ ಕಲ್ಯಾಣದ ಬಗ್ಗೆ ನೀತಿಗಳನ್ನು ಪರಿಚಯಿಸಲು ಅವರು ರಾಜ್ಯಕ್ಕೆ ನಿರ್ದೇಶನಗಳನ್ನು ಅಥವಾ ಸೂಚನೆಗಳನ್ನು ನೀಡುತ್ತಾರೆ. ರಾಜ್ಯ ನೀತಿಯ ನಿರ್ದೇಶನ ತತ್ವಗಳನ್ನು ಅಂದರೆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿಯನ್ನು ರೂಪಿಸುವಲ್ಲಿ ಕಾನ್ಸ್ಟಿಟ್ಯೂಯೆಂಟ್ ಏಜೆನ್ಸಿಯ 4 ಸದಸ್ಯರು ನಿರ್ಣಾಯಕ ಪಾತ್ರವನ್ನು ವಹಿಸಿದ್ದಾರೆ ಎಂದು ಗ್ರ್ಯಾನ್ಯುಲೆ ಹೇಳುತ್ತಾರೆ. ಅವರೆಂದರೆ ಬಿ ಎನ್ ರಾವ್, ಎ ಕೆ ಅಯ್ಯರ್, ಬಿ ಆರ್ ಅಂಬೇಡ್ಕರ್ ಮತ್ತು ಕೆ ಟಿ ಶಾ ಎಂದಿದ್ದಾರೆ. ಅಷ್ಟು ಜನರಲ್ಲಿ ಬಿ ಎನ್ ರಾವ್ ಅವರು ಅತ್ಯಂತ ಪ್ರಭಾವಶಾಲಿ ಎಂದು ಹೇಳಲಾಗಿದೆ. ರಾಜ್ಯ ನೀತಿಯ ನಿರ್ದೇಶನ ತತ್ವಗಳಿನ ಮೂಲವು ಕರಾಚಿ ರೆಸೊಲ್ಯೂಷನ್ ಮತ್ತು 1920ರ ದಶಕದಿಂದ ತಡೆಯಲ್ಪಟ್ಟ ಸಮಾಜವಾದಿ ಮತ್ತು ರಾಷ್ಟ್ರೀಯತಾವಾದಿ ಕಲ್ಪನೆಗಳಿಗೆ ಸಂಬಂಧಿಸಿರಬಹುದು. ಘಟಕ 4 ಸಪ್ರು ಸಮಿತಿಯ ಹಕ್ಕುಗಳನ್ನು ನ್ಯಾಯಸಮ್ಮತ ಮತ್ತು ನ್ಯಾಯಸಮ್ಮತವಲ್ಲದ 2 ಭಾಗಗಳ ನಡುವೆ ವಿಂಗಡಿಸಬೇಕೆಂದು ಸಲಹೆ ನೀಡಿತು. ಬಲ ಉಪಸಮಿತಿ ಕೂಡ ಈ ಸಲಹೆಗಳನ್ನು ನೀಡಿದೆ. ಭಾರತದಲ್ಲಿ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಅಂದರೆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿಯ ಚರ್ಚೆಯ ಸಮಯದಲ್ಲಿ ಸಮಾಜದ ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಯಲ್ಲಿ ರಾಜ್ಯದ ಪಾತ್ರದ ಬಗ್ಗೆ ನಿಬಂಧನೆಗಳನ್ನು ಸೇರಿಸುವುದು ಇದಕ್ಕೆ ಹೊರತಾಗಿರಲಿಲ್ಲ. ಉದಾಹರಣೆಗೆ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳಲ್ಲಿನ ನಿಬಂಧನೆಗಳನ್ನು ಐರಿಷ್ ಘಟಕದಿಂದ ಎರವಲು ಪಡೆಯಲಾಗಿದೆ. ಗ್ರ್ಯಾನ್ವಿಲ್ ಆಸ್ಟಿನ್ ಅವರ ಅಭಿಪ್ರಾಯದಲ್ಲಿ ಅವರು ವಿಶಾಲ ಶ್ರೇಣಿಯ ಅಸೆಂಬ್ಲಿ ಸದಸ್ಯರ ಗಮನ ಸೆಳೆದರು. ಹಾಗಾಗಿ ಹಿಂದೂ ದೃಷ್ಟಿಕೋನ ಮತ್ತು ಗಾಂಧಿವಾದಿ ವಿಚಾರಗಳು ಜನರ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ಅಭಿವೃದ್ಧಿಯ ನಿಬಂಧನೆಗಳನ್ನು ಸೇರಿಸುವ ನಿರ್ಧಾರದ ಮೇಲೆ ಪ್ರಭಾವ ಬೀರಿವೆ. ಗಂಭೀರವಾದ ಚರ್ಚೆಗಳ ನಂತರ ಸಂವಿಧಾನದ ಸಭೆಯನ್ನು ಸಂವಿಧಾನದ ಭಾಗ 4 ಸೇರಿಸಲಾಗಿದೆ. ನಿರ್ದೇಶನದ
ಪಟ್ಟಿ ರಾಜ್ಯ ನೀತಿಯ ತತ್ವಗಳನ್ನು ಕೆಳಗೆ ನೀಡಲಾಗಿದೆ. ಅದೆಂದರೆ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಭಾಗ 4, ಲೇಖನಗಳು ಹಾಗೂ ಸಂಖ್ಯೆಯ ವಿಷಯ. ಸಂಖ್ಯೆ 36ರಲ್ಲಿ ರಾಜ್ಯದ ವ್ಯಾಖ್ಯಾನ, ಸಂಖ್ಯೆ 37ರಲ್ಲಿ ಈ ಭಾಗದಲ್ಲಿ ಒಳಗೊಂಡಿರುವ ತತ್ವಗಳ ಅಪ್ಲಿಕೇಶನ್, ಜನರ ಕಲ್ಯಾಣದ ಪ್ರಚಾರಕ್ಕಾಗಿ ರಾಜ್ಯವು ಸಾಮಾಜಿಕ ಕ್ರಮವನ್ನು ಭದ್ರಪಡಿಸುತ್ತದೆ. ಸಂಖ್ಯೆ 39ರಲ್ಲಿ ರಾಜ್ಯವು ಅನುಸರಿಸಬೇಕಾದ ನೀತಿಯ ಕೆಲವು ತತ್ವಗಳು. 39A ಸಂಖ್ಯೆಯಲ್ಲಿ ಸಮಾನ ನ್ಯಾಯ ಮತ್ತು ಉಚಿತ ಕಾನೂನು ನೆರವು. ಸಂಖ್ಯೆ 40ರಲ್ಲಿ ಗ್ರಾಮ ಪಂಚಾಯಿತಿಗಳ ಸಂಘಟನೆ. 41ರಲ್ಲಿ ಕೆಲಸ ಮಾಡುವ ಹಕ್ಕು, ಶಿಕ್ಷಣ ಮತ್ತು ಸಾರ್ವಜನಿಕ ಸಹಾಯದ ಹಕ್ಕು. ಸಂಖ್ಯೆ 42ರಲ್ಲಿ ಕೆಲಸ ಮತ್ತು ಮಾತೃತ್ವ ಪರಿಹಾರದ ನ್ಯಾಯಯುತ ಮತ್ತು ಮಾನವೀಯ ಪರಿಸ್ಥಿತಿಗಳಿಗೆ ಗಳಿಗಾಗಿ ನಿಬಂಧನೆ. ಸಂಖ್ಯೆ 43ರಲ್ಲಿ ಕಾರ್ಮಿಕರಿಗೆ ಜೀವನ ವೇತನ ಮತ್ತು ಇತ್ಯಾದಿ. 43A ಕೈಗಾರಿಕೆಗಳ ನಿರ್ವಹಣೆಯಲ್ಲಿ ಕಾರ್ಮಿಕರ ಭಾಗವಹಿಸುವಿಕೆ. 43B ಯಲ್ಲಿ ಸಹಕಾರ ಸಂಘಗಳ ಉತ್ತೇಜನ. ಸಂಖ್ಯೆ 44ರಲ್ಲಿ ನಾಗರಿಕರ ನೀತಿಗಾಗಿ ಏಕರೂಪ ನಾಗರಿಕ ಸಂಹಿತೆ ಹಾಗೂ 45ರಲ್ಲಿ ಬಾಲ್ಯದ ಆರೈಕೆ ಮತ್ತು ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಪ್ರಚಾರ. ಮಕ್ಕಳು 6 ವರ್ಷದ ಕೆಳಗೆ ಇರುವವರಾಗಿರಬೇಕು. ಸಂಖ್ಯೆ 46ರಲ್ಲಿ ಪರಿಶಿಷ್ಟರ ಶೈಕ್ಷಣಿಕ ಮತ್ತು ಆರ್ಥಿಕ ಹಿತಾಸಕ್ತಿಗಳ ಪ್ರಚಾರ. ಜಾತಿಗಳು, ಪರಿಶಿಷ್ಟ ಪಂಗಡಗಳು ಮತ್ತು ಇತರ ದುರ್ಬಲ ವರ್ಗಗಳಿಗೆ ಸಹಾಯ ಮಾಡುವ ಹಿತಾಸಕ್ತಿಗಳು. ಪೋಷಣೆಯ 47ರಲ್ಲಿ ಪೋಷಣೆಯ ಮಟ್ಟ ಮತ್ತು ಗುಣಮಟ್ಟವನ್ನು ಹೆಚ್ಚಿಸಲು ರಾಜ್ಯದ ಕರ್ತವ್ಯ ಜೀವನ ಮತ್ತು ಸಾರ್ವಜನಿಕ ಆರೋಗ್ಯವನ್ನು ಸುಧಾರಿಸುವುದು ಹಾಗೂ ಕೃಷಿ ಮತ್ತು ಪಶುಸಂಗೋಪನೆಯ ಸಂಘಟನೆ. 48A ಪರಿಸರದ ರಕ್ಷಣೆ ಮತ್ತು ಸುಧಾರಣೆ ಮತ್ತು ಕಾಡುಗಳ ರಕ್ಷಣೆ ಹಾಗೂ ವನ್ಯಗಳ ರಕ್ಷಣೆ ಬಗ್ಗೆ ಮಾತನಾಡಿದ್ದಾರೆ. ಸಂಖ್ಯೆ 49ರಲ್ಲಿ ರಾಷ್ಟ್ರೀಯ ಸ್ಮಾರಕಗಳು ಮತ್ತು ಸ್ಥಳಗಳು ಹಾಗೂ ಆ ವಸ್ತುಗಳ ಪ್ರಾಮುಖ್ಯತೆಯ ರಕ್ಷಣೆಯನ್ನು ಅದು ಹೇಳಲಾಗಿದೆ. ಕಾರ್ಯಾಂಗದಿಂದ ನ್ಯಾಯಾಂಗದ ಪ್ರತ್ಯೇಕತೆ, ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯ ಪ್ರಚಾರ. ಹೀಗಾಗಿ ದುರ್ಗಾದಾಸ್ ಬಸು ಅವರು ರಾಜ್ಯ ನೀತಿಯ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅನ್ನು 3 ಗುಂಪುಗಳನ್ನಾಗಿ ವರ್ಗೀಕರಿಸಿದ್ದಾರೆ. ಅಂದರೆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ ಎಂದರೆ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು. ಮೊದಲನೆಯದಾಗಿ ಸಂವಿಧಾನ ಸಭೆಯ ಸದಸ್ಯರು ರಾಜ್ಯವು ಸಾಧಿಸಬೇಕೆಂದು ನಿರೀಕ್ಷಿಸಿದ ಕೆಲವು ಆದರ್ಶಗಳು. ಈ ಆದರ್ಶಗಳು ವಿಶೇಷವಾಗಿ ಆರ್ಥಿಕವಾಗಿದ್ದವು. ಎರಡನೆಯದಾಗಿ ಶಾಸಕಾಂಗಗಳು ಮತ್ತು ಕಾರ್ಯಾಂಗಕ್ಕೆ ಅವರು ನಿರೀಕ್ಷಿಸಿದ ಕೆಲವು ನಿರ್ದೇಶನಗಳು ತಮ್ಮ ಶಾಸಕಾಂಗ ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನು ಚಲಾಯಿಸಲು ಅನುಸರಿಸಲು ಮಾಡುವಂತಾಗಿದೆ.
ಮೂರನೆಯದಾಗಿ ನಾಗರಿಕರ ಕೆಲವು ಹಕ್ಕುಗಳು, ಮೂಲಭೂತ ಹಕ್ಕುಗಳಂತಹ ಆರ್ಟಿಕಲ್ 351 ಹಿಂದಿ ಭಾಷೆಯ ಹರಡುವಿಕೆಯನ್ನು ಉತ್ತೇಜಿಸಲು ಮತ್ತು ಅದನ್ನು ಅಭಿವೃದ್ಧಿಪಡಿಸಲು ಒಕ್ಕೂಟವನ್ನು ಒತ್ತಾಯಿಸುತ್ತದೆ. ಇದರಿಂದ ಅದು ಎಲ್ಲ ಅಂಶಗಳ ಭಾರತದ ಸಂಯೋಜಿತ ಸಂಸ್ಕೃತಿ ಅಭಿವ್ಯಕ್ತಿಯ ಮಾಧ್ಯಮವಾಗಿ ಕಾರ್ಯನಿರ್ವಹಿಸುತ್ತದೆ. 5.3 ಅಮೆಂಡ್ಮೆಂಟ್ಸ್ ಟು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ, ಅಂದರೆ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳಿಗೆ ತಿದ್ದುಪಡಿಗಳು. ನಿರ್ದೇಶನ ನೀತಿಯ ಕುರಿತ ಲೇಖನಗಳಿಗೆ ಸಾಂವಿಧಾನಿಕ ತಿದ್ದುಪಡಿಗಳ ಮೂಲಕ ಕೆಲವು ಹೊಸ ಷರತ್ತುಗಳನ್ನು ಸೇರಿಸಲಾಯಿತು. ಈ ತಿದ್ದುಪಡಿಗಳು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳನ್ನು ಕುರಿತು ಲೇಖನಗಳ ಪಟ್ಟಿಯನ್ನು ಸಾಮಾಜಿಕ ಕಲ್ಯಾಣವನ್ನು ಹೆಚ್ಚು ಒಳಗೊಂಡಿದೆ ಎಂದು 1976 42 ತಿದ್ದುಪಡಿ ಕಾಯ್ದೆಯ 4 ಹೊಸ ವಿಷಯಗಳನ್ನು ಸೇರಿಸಲಾಗಿದೆ. ಇದು ರಾಜ್ಯವು ಮಕ್ಕಳ ಆರೋಗ್ಯಕರ ಬೆಳವಣಿಗೆಯನ್ನು, ಅಂದರೆ ಆರ್ಟಿಕಲ್ 39 ಪ್ರಕಾರ ಸಮಾನ ನ್ಯಾಯವನ್ನು ಉತ್ತೇಜಿಸಲು ಮತ್ತು ಬಡವರಿಗೆ ಉಚಿತ ಕಾನೂನು ನೆರವು ನೀಡಿ, ಅಂದರೆ ಆರ್ಟಿಕಲ್ 39A ಕೈಗಾರಿಕೆಗಳ ನಿರ್ವಹಣೆಯಲ್ಲಿ ಕಾರ್ಮಿಕರ ಭಾಗವಹಿಸುವಿಕೆಯನ್ನು ಸುರಕ್ಷಿತಗೊಳಿಸಲು, ಅಂದರೆ ಆರ್ಟಿಕಲ್ 43A ಪರಿಸರ ಅರಣ್ಯ ಮತ್ತು ವನ್ಯಜೀವಿಗಳನ್ನು ರಕ್ಷಿಸಲು ಆರ್ಟಿಕಲ್ 48A ಹಾಗೂ 1978 44 ತಿದ್ದುಪಡಿ ಕಾಯ್ದೆಯ ಆರ್ಟಿಕಲ್ 38 ಸೇರಿಸಿತು. ಅದು ಆದಾಯ, ಸ್ಥಾನಮಾನ, ಸೌಲಭ್ಯಗಳು ಮತ್ತು ಅವಕಾಶಗಳಲ್ಲಿ ಅಸಮಾನತೆಯನ್ನು ಕಡಿಮೆ ಮಾಡಲು ರಾಜ್ಯಕ್ಕೆ ಅಗತ್ಯವಿದೆ ಎಂದು ಹೇಳಿತು. 2002 ತಿದ್ದುಪಡಿ ಕಾಯ್ದೆಯು ಆರ್ಟಿಕಲ್ 45 ವಿಷಯವನ್ನು ಮಾರ್ಪಡಿಸಿತು. ಇದು ರಾಜ್ಯವು ಎಲ್ಲ ಮಕ್ಕಳಿಗೆ 6 ವಯಸ್ಸನ್ನು ಪೂರ್ಣಗೊಳಿಸುವವರೆಗೆ ಬಾಲ್ಯದ ಆರೈಕೆ ಮತ್ತು ಶಿಕ್ಷಣವನ್ನು ಒದಗಿಸುವ ಅಗತ್ಯವಿದೆ ಎಂದು ಹೇಳಿತು. ಮತ್ತು ಆರ್ಟಿಕಲ್ 21A ಅಡಿಯಲ್ಲಿ ಶಿಕ್ಷಣವನ್ನು ಮೂಲಭೂತ ಹಕ್ಕನ್ನಾಗಿ ಮಾಡಲು ನಿರ್ದೇಶಿಸಲಾಗಿದೆ. 97 ತಿದ್ದುಪಡಿ 2011 ಕಾಯ್ದೆಯು ಆರ್ಟಿಕಲ್ 43B ಅನ್ನು ಸೇರಿಸಿತು. ಇದು ಸ್ವಯಂ ಪ್ರೇರಿತ ರಚನೆಯನ್ನು ಮತ್ತು ಸ್ವಾಯತ್ತ ಕಾರ್ಯನಿರ್ವಹಣೆ, ಪ್ರಜಾಪ್ರಭುತ್ವ ನಿಯಂತ್ರಣ ಮತ್ತು ಸಹಕಾರ ಸಂಘಗಳ ವೃತ್ತಿಪರ ನಿರ್ವಹಣೆ ಉತ್ತೇಜಿಸಲು ರಾಜ್ಯವನ್ನು ಬಯಸುತ್ತದೆ. ಪಾಯಿಂಟ್ 4 ಎಕ್ಸಿಕ್ಯೂಷನ್ ಆಫ್ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ, ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಅನುಷ್ಠಾನ. ಸ್ವಾತಂತ್ರ್ಯದ ನಂತರ ಭಾರತದಲ್ಲಿನ ವಿವಿಧ ಕೇಂದ್ರ ರಾಜ್ಯಗಳು ಮತ್ತು ಸರ್ಕಾರಗಳು ಹಲವಾರು ಕಾಯ್ದೆಗಳನ್ನು ಜಾರಿಗೆ ತಂದಿವೆ.
ಯೋಜನೆಗಳು ಮತ್ತು ಕಾರ್ಯಕ್ರಮಗಳನ್ನು ಪ್ರಾರಂಭಿಸಿವೆ ಮತ್ತು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಪ್ರಕಾರ ಆಯೋಗಗಳನ್ನು ಸ್ಥಾಪಿಸಿವೆ. ಯೋಜನಾ ಆಯೋಗ ಅದರ 5 ವರ್ಷದ ಯೋಜನೆಗಳನ್ನು ಗುರುಪಡಿಸಲಾಗಿದೆ. ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆ ಮತ್ತು ನ್ಯಾಯವನ್ನು ತರಲು ಜಮೀನ್ದಾರಿ ನಿರ್ಮೂಲನೆ, ಹಿಡುವಳಿ ಸುಧಾರಣೆಗಳು, ಭೂ ಹಿಡುವಳಿಗಳ ಮೇಲಿನ ಸೀಲಿಂಗ್ಗಳು, ಸಹಕಾರಿ ವ್ಯವಸಾಯವು ಗ್ರಾಮೀಣ ಸಮಾಜದಲ್ಲಿ ಅಸಮಾನತೆಗಳನ್ನು ಕಡಿಮೆ ಮಾಡಿದ ಹಲವಾರು ರಾಜ್ಯಗಳಲ್ಲಿ ಭೂ ಸುಧಾರಣೆಯ ಪರಿಚಯ, ಹಿಂದುಳಿದ ವರ್ಗಗಳಿಗೆ ಸಹಾಯ ಮಾಡಲು ಸರ್ಕಾರಗಳು ಹಲವಾರು ಕ್ರಮಗಳನ್ನು ಜಾರಿಗೆ ತಂದವು. ಅಂತಹ ಕ್ರಮಗಳು ಬಡವರ ಹಿತಾಸಕ್ತಿಗಳನ್ನು ರಕ್ಷಿಸುವ ಕಾಯ್ದೆಗಳನ್ನು ಒಳಗೊಂಡು ಅವನ್ನು ಖಾತರಿಪಡಿಸಿವೆ. ಕಾರ್ಮಿಕರಿಗೆ ಕನಿಷ್ಠ ವೇತನ, ಗುತ್ತಿಗೆ ಕಾರ್ಮಿಕರ ರಕ್ಷಣೆ, ಬಡವರಿಗೆ ಉಚಿತ ಕಾನೂನು ನೆರವು, ಬಾಲ ಕಾರ್ಮಿಕ ನಿರ್ಮೂಲನೆ, ಬಂಧಿತ ಕಾರ್ಮಿಕರ ನಿರ್ಮೂಲನೆ, ಕೈಗಾರಿಕಾ ವಿವಾದಗಳ ಪರಿಹಾರ ಇತ್ಯಾದಿ, ಹಾಗೂ ಮಹಿಳೆಯರಿಗೆ ಸಹಾಯ ಮಾಡಲು ಈ ಕ್ರಮಗಳನ್ನು ಒಳಗೊಂಡಿತ್ತು. ಹೆರಿಗೆ ಪ್ರಯೋಜನಗಳು ಮತ್ತು ಸಮಾನ ಸಂಭಾವನೆ ಕಾಯ್ದೆ ಮಹಿಳೆಯರ ಹಿತಾಸಕ್ತಿಗಳನ್ನು ರಕ್ಷಿಸಲು ಅಂಗೀಕರಿಸಲಾಗಿದೆ. ಸರ್ಕಾರವು ವನ್ಯಜೀವಿಗಳ ರಕ್ಷಣೆ ಮತ್ತು ಅರಣ್ಯ ಸಂರಕ್ಷಣೆಗಾಗಿ ಕಾಯ್ದೆಗಳನ್ನು ಜಾರಿಗೊಳಿಸಿತು ಮತ್ತು ರಕ್ಷಿಸಲು ಕೇಂದ್ರ ಮತ್ತು ರಾಜ್ಯ ಮಾಲಿನ್ಯ ಮಂಡಳಿಗಳನ್ನು ಸ್ಥಾಪಿಸಿತು. ಪರಿಸರ ಗುಡಿ ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸಲು ಸರ್ಕಾರವು ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ, ಕೈಮಗ್ಗ ಮತ್ತು ಕರಕುಶಲ ಮಂಡಳಿಗಳನ್ನು ಸ್ಥಾಪಿಸಿತು. ಇದು ಪ್ರಾಚೀನ ಮತ್ತು ಐತಿಹಾಸಿಕ ಸ್ಮಾರಕಗಳು ಮತ್ತು ಪುರಾತತ್ವ ಶಾಸ್ತ್ರದ ಸ್ಥಳಗಳು ಮತ್ತು ಅವಶೇಷಗಳು ಮತ್ತು ರಾಷ್ಟ್ರೀಯ ಪ್ರಾಮುಖ್ಯತೆಯ ಸ್ಥಳಗಳ ರಕ್ಷಣೆಗಾಗಿ ಕಾನೂನುಗಳನ್ನು ಜಾರಿಗೊಳಿಸಿತು.
ಎಸ್ಸಿ, ಎಸ್ಟಿ ಮತ್ತು ಒಬಿಸಿಗಳ ಹಿತಾಸಕ್ತಿಗಳನ್ನು ರಕ್ಷಿಸಲು ಅವರಿಗೆ ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿ ನೀಡಲಾಯಿತು ಮತ್ತು ರಾಜಕೀಯ ಸಂಸ್ಥೆಗಳು ಮತ್ತು ನಾಗರಿಕ ಹಕ್ಕುಗಳ ರಕ್ಷಣೆ ಮತ್ತು ಸಾಮಾಜಿಕ ಶೋಷಣೆಯನ್ನು ತಡೆಗಟ್ಟಲು ಕಾನೂನುಗಳನ್ನು ಜಾರಿಗೊಳಿಸಲಾಗಿದೆ. ಗ್ರಾಮ ಪಂಚಾಯಿತಿಗಳ ಸ್ಥಾಪನೆ ಮತ್ತು ಅದರಲ್ಲಿ ದುರ್ಬಲ ವರ್ಗದವರಿಗೆ ಮೀಸಲಾತಿ ನೀಡುವುದು ಹಾಗೂ ಅವರಿಗೆ ಅಧಿಕಾರವನ್ನು ನೀಡಬೇಕೆಂದು ಕಾನೂನು ಮಾಡಿದೆ. ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ, ಗುಡ್ಡಗಾಡು ಪ್ರದೇಶ ಅಭಿವೃದ್ಧಿ ಕಾರ್ಯಕ್ರಮ, ಕನಿಷ್ಠ ಅಗತ್ಯಗಳ ಕಾರ್ಯಕ್ರಮ, ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಗ್ಯಾರಂಟಿ ಆಕ್ಟ್ ಮತ್ತು ರಾಷ್ಟ್ರೀಯ ಗ್ರಾಮೀಣ ಆರೋಗ್ಯ ಮಿಷನ್ ಇತ್ಯಾದಿಗಳು ಅಂದರೆ IRDP, MNREGA ಹಾಗೂ NRHM ಇತ್ಯಾದಿಗಳು ಜನರ ಸಾಮಾಜಿಕ ಮತ್ತು ಆರ್ಥಿಕ ಸೇರ್ಪಡೆಗಳಿಗೆ ಕಾರಣವಾಗಿವೆ. 5.5 ಲಿಮಿಟೇಷನ್ಸ್ ಆಫ್ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ ಅಂದರೆ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಮಿತಿಗಳು ಯಾವ್ಯಾವು ಎನ್ನುವುದನ್ನು ತಿಳಿಯಬೇಕಾಗಿರುವುದು. ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಮುಖ್ಯ ಮಿತಿಯೆಂದರೆ ರಾಜ್ಯವು ಅವುಗಳನ್ನು ಕಾರ್ಯಗತಗೊಳಿಸಲು ಕಾನೂನುಬದ್ಧವಾಗಿ ಬದ್ಧವಾಗಿರುವುದಿಲ್ಲ. ರಾಜ್ಯವು ಅವುಗಳನ್ನು ಜಾರಿಗೊಳಿಸುವ ನೈತಿಕ ಕರ್ತವ್ಯವನ್ನು ಹೊಂದಿದ್ದರೂ ಮತ್ತು ಸಂವಿಧಾನದಲ್ಲಿ ಅವರಿಗೆ ಅವಕಾಶ ಕಲ್ಪಿಸಲಾಗಿದೆ ಎಂಬ ಅಂಶದ ಹೊರತಾಗಿಯೂ ಇದು ನಿರ್ದೇಶನ ತತ್ವಗಳನ್ನು ನ್ಯಾಯಸಮ್ಮತವಾಗದಂತೆ ವಿನಾಯಿತಿ ನೀಡುವುದರಿಂದ ಸಮಾಜದಲ್ಲಿ ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಪ್ರಭಾವಿ ಗುಂಪುಗಳ ಒತ್ತಡಕ್ಕೆ ರಾಜ್ಯವು ಗುರಿಯಾಗಬಹುದು. ಸಂವಿಧಾನ ಸಭೆಯ ಕೆಲವು ಸದಸ್ಯರು ವಿಶೇಷವಾಗಿ ಅವರು ನ್ಯಾಯಸಮ್ಮತವಲ್ಲದ ಬಗ್ಗೆ ತಮ್ಮ ಮಿತಿಗಳನ್ನು ಒತ್ತಿ ಹೇಳಿದರು. ಕೆಟಿ ಶಾ ಅವರು ಅಭಿಪ್ರಾಯಪಟ್ಟಿದ್ದಾರೆ, ಮಿತಿಯು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳನ್ನು ಭಕ್ತಿಯ ಶುಭಾಶಯಗಳು ಎಂಬುದಾಗಿ ಮಾಡುತ್ತದೆ ಎಂದು ಶಾ ಅಭಿಪ್ರಾಯಪಟ್ಟಿದ್ದಾರೆ. ಟಿ ಕೃಷ್ಣಮಾಚಾರ್ಯವರು ಅವರು
ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ ಅಂದರೆ ರಾಜ ನಿರ್ದೇಶನ ನೀತಿಯ ತತ್ವಗಳನ್ನು ಬಗ್ಗೆ ಭಾವನೆಗಳ ನಿಜವಾದ ಕಸದ ಬುಟ್ಟಿ ಎಂದು ವಿವರಿಸಿದ್ದಾರೆ. ಕೆ ಸಂತಾನಮ್ಮವರು ಡಿಪಿಎಸ್ಪಿ ಅಂದರೆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ ಅದರ ನಿರ್ದೇಶನ ಮಾರ್ಗದರ್ಶನ ಶಾಸನ ಒಪ್ಪಿಗೆ ಅನುಸರಣೆ ಮತ್ತು ವಿವೇಚನೆಯ ಸಮಸ್ಯೆಗೆ ಸಂಬಂಧಿಸಿದಂತೆ ನಿರ್ದೇಶನಗಳ ಮೇಲೆ ಇರುವಂತಹ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಪ್ರಧಾನಿ ಮತ್ತು ಅಧ್ಯಕ್ಷರ ನಡುವೆ ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿಗಳ ನಡುವೆ ಘರ್ಷಣೆಗೆ ಕಾರಣವಾಗಬಹುದು ಎಂದು ಪ್ರತಿಪಾದಿಸಿದರು. ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ ಅಂಡ್ ಫಂಡಮೆಂಟಲ್ ರೈಟ್ಸ್ ಎ ಕಂಪ್ಯಾರಿಸನ್ ಅಂದರೆ ರಾಜ್ಯ ನೀತಿ ನಿರ್ದೇಶದ ತತ್ವಗಳು ಮತ್ತು ಮೂಲಭೂತ ಹಕ್ಕುಗಳ ಒಂದು ಹೋಲಿಕೆ. ಘಟಕ ನಾಲ್ಕರಲ್ಲಿ ಮೂಲಭೂತ ಹಕ್ಕುಗಳ ಬಗ್ಗೆ ಮತ್ತು ಈ ಘಟಕದಲ್ಲಿ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಬಗ್ಗೆ ಕಲಿತ ನಂತರ ಅವುಗಳನ್ನು ಹೋಲಿಸಲು ಆಸಕ್ತಿದಾಯಕವಾಗಿದೆ. ಎರಡಕ್ಕೂ ಕೆಲವು ಹೋಲಿಕೆಗಳು ಮತ್ತು ವ್ಯತ್ಯಾಸಗಳಿವೆ. ಇವು ಕೆಲವು ಗುರಿಗಳನ್ನು ಹಂಚಿಕೊಳ್ಳುತ್ತವೆ. ಹಕ್ಕುಗಳ ರಕ್ಷಣೆ ಮತ್ತು ಜನರ ಕಲ್ಯಾಣ ಅಥವಾ ಸಾಮಾಜಿಕ ಕ್ರಾಂತಿ. ಘಟಕ ನಾಲ್ಕರಲ್ಲಿ ಮೂಲಭೂತ ಹಕ್ಕುಗಳ ಬಗ್ಗೆ ಮತ್ತು ಈ ಘಟಕದಲ್ಲಿ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಬಗ್ಗೆ ಕಲಿತ ನಂತರ ಅವುಗಳನ್ನು ಹೋಲಿಸಲು ಆಸಕ್ತಿದಾಯಕವಾಗಿದೆ. ಎರಡಕ್ಕೂ ಕೆಲವು ಹೋಲಿಕೆಗಳು ಮತ್ತು ವ್ಯತ್ಯಾಸಗಳು ಇವೆ. ಇವುಗಳು ಕೆಲವು ಗುರಿಗಳನ್ನು ಹಂಚಿಕೊಳ್ಳುತ್ತವೆ. ಅವುಗಳೆಂದರೆ ಹಕ್ಕುಗಳ ರಕ್ಷಣೆ ಮತ್ತು ಜನರ ಕಲ್ಯಾಣ ಅಥವಾ ಸಾಮಾಜಿಕ ಕ್ರಾಂತಿ. ಗ್ರ್ಯಾನ್ವಿಲ್ಲೆ ಆಸ್ಟೆನ್ ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳನ್ನು ಸಂವಿಧಾನದ ಆತ್ಮಸಾಕ್ಷಿ ಎಂದು ಕರೆದರು.
ಈ ಎರಡು ಒಂದೇ ರೀತಿಯ ಸಂದರ್ಭಗಳಲ್ಲಿ ಹೊರಹೊಮ್ಮಿವೆ. ಇವರೆರಡರ ಮೂಲ ಸಮಯಗಳು ಮತ್ತು ಸಂದರ್ಭಗಳು ಒಂದೇ ಆಗಿದ್ದವು. ಇವೆರಡು ಸ್ವಾತಂತ್ರ್ಯ ಹೋರಾಟದಲ್ಲಿ ಬೇರೂರಿವೆ ಎಂದು ಆಸ್ಟಿನ್ ಹೇಳಿದರು. 1920ರ ದಶಕದಿಂದ ಸಮಾಜವಾದದ ಕಲ್ಪನೆಗಳು ಜನಪ್ರಿಯವಾದಾಗ ಮತ್ತು ಸಂವಿಧಾನ ಸಭೆಯಲ್ಲಿ ಹಕ್ಕುಗಳ ಉಪಸಮಿತಿಯ ರಚನೆಗೆ ಕಾರಣವಾಗುವ ಭಾರತೀಯರಿಗೆ ಹಕ್ಕುಗಳನ್ನು ನೀಡುವಂತೆ ಕಾಂಗ್ರೆಸ್ ಆಗಾಗ ಬೇಡಿಕೆಗಳನ್ನು ಎತ್ತುತ್ತಿತ್ತು. ರಾಜ್ಯ ನೀತಿಯ ಮೂಲಭೂತ ಹಕ್ಕುಗಳು ಮತ್ತು ನಿರ್ದೇಶನ ತತ್ವಗಳನ್ನು ಸೇರಿಸಲು ನಾವು ಇರುವ ಸಲಹೆಗಳನ್ನು ಕಲಿತಿದ್ದೇವೆ ಮತ್ತು ನೋಡಿದ್ದೇವೆ. ಸಂವಿಧಾನದಲ್ಲಿ ಅದೇ ಹಕ್ಕು ಉಪಸಮಿತಿ ರಚಿಸಲಾಗಿದೆ. ವಾಸ್ತವವಾಗಿ ಸಂವಿಧಾನ ಸಭೆಯಲ್ಲಿ ಮೂಲಭೂತ ಹಕ್ಕುಗಳು ಮತ್ತು ನಿರ್ದೇಶನ ತತ್ವಗಳ ಬಗ್ಗೆ ಸ್ವಲ್ಪ ಭಿನ್ನಾಭಿಪ್ರಾಯವಿತ್ತು. ವ್ಯತ್ಯಾಸಗಳು ತಂತ್ರಗಳ ಮೇಲೆ ಹೆಚ್ಚು. ಆದಾಗ್ಯೂ ಅವುಗಳ ನಡುವೆ ಹೋಲಿಕೆಗಳ ಹೊರತಾಗಿಯೂ ಮೂಲಭೂತ ವ್ಯತ್ಯಾಸವಿದೆ. ಅವುಗಳ ನಡುವೆ ಮೂಲಭೂತ ವ್ಯತ್ಯಾಸವಿದೆ ಎಂದು ನಾವು ಹೇಳಬಹುದು. ರಾಜ್ಯ ನೀತಿಯ ಮೂಲಭೂತ ಹಕ್ಕುಗಳು ಮತ್ತು ನಿರ್ದೇಶನ ತತ್ವಗಳು ಋಣಾತ್ಮಕವಾಗಿವೆ ಮತ್ತು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಸಕಾರಾತ್ಮಕವಾಗಿವೆ. ಇದರರ್ಥ ಮೂಲಭೂತ ಹಕ್ಕುಗಳು ಈ ಹಕ್ಕುಗಳ ಮೇಲೆ ಅತಿಕ್ರಮಣ ಮಾಡುವ ಅಧಿಕಾರವನ್ನು ರಾಜ್ಯಕ್ಕೆ ನಿರಾಕರಿಸುತ್ತದೆ. ಇದರರ್ಥ
ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ನಿರಾಕರಣೆಯ ಬಗ್ಗೆ ಅಲ್ಲ, ಆದರೆ ಜನರಿಗೆ ರಾಜ್ಯದಿಂದ ಪ್ರಯೋಜನಗಳನ್ನು ಒದಗಿಸುವ ಬಗ್ಗೆ ಮಾತನಾಡಲಾಗಿದೆ. ನಾವು ಈಗ ತಿಳಿದಿರುವಂತೆ ಹಾಗೂ ಕಲಿತಂತೆ ಮೂಲಭೂತ ಹಕ್ಕುಗಳು ನ್ಯಾಯ ಸಮ್ಮತವಾಗಿವೆ ಮತ್ತು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ನ್ಯಾಯಸಮ್ಮತವಲ್ಲ ಎಂದು ಈಗ ತಿಳಿದುಕೊಂಡಿದ್ದೇವೆ. ಆದರೆ ಆಸ್ಟಿನ್ ನ್ಯಾಯಸಮ್ಮತವಲ್ಲದ ಹೊರತಾಗಿಯೂ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ದೇಶದ ಆಡಳಿತದಲ್ಲಿ ಮೂಲಭೂತವಾಗಿವೆ ಎಂದು ವಾದಿಸುತ್ತಾರೆ. ಮೂಲಭೂತ ಹಕ್ಕುಗಳು ವ್ಯಕ್ತಿಗಳು ಮತ್ತು ಗುಂಪುಗಳ ಕಲ್ಯಾಣವನ್ನು ಉತ್ತೇಜಿಸುತ್ತದೆ ಮತ್ತು ವೈಯಕ್ತಿಕ ಮತ್ತು ರಾಜಕೀಯ ಹಕ್ಕುಗಳನ್ನು ಒದಗಿಸುತ್ತದೆ. ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಅಂದರೆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ ಸಮುದಾಯದ ಕಲ್ಯಾಣದ ಬಗ್ಗೆ ಕಾಳಜಿ ವಹಿಸುತ್ತದೆ. ಫಂಡಮೆಂಟಲ್ ರೈಟ್ಸ್ ಅಥವಾ ಮೂಲಭೂತ ಹಕ್ಕುಗಳನ್ನು ಕಾನೂನುಬದ್ಧವಾಗಿ ಜಾರಿಗೊಳಿಸಲು ಯಾವುದೇ ಶಾಸಕಾಂಗ ಕಾಯಿದೆಯ ಅಗತ್ಯವಿಲ್ಲ. ಆದರೆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ ಅಂದರೆ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಕಾನೂನುಬದ್ಧವಾಗಿ ಅನುಷ್ಠಾನಗೊಂಡಾಗ ಮಾತ್ರ ಜಾರಿಗೆ ಬರುತ್ತವೆ. ಫಂಡಮೆಂಟಲ್ ರೈಟ್ಸ್ ಅಥವಾ ಮೂಲಭೂತ ಹಕ್ಕುಗಳ ನ್ಯಾಯಸಮ್ಮತತೆ ಮತ್ತು ಜಾರಿಗೊಳಿಸುವಿಕೆ
ಇದಕ್ಕೆ ಮೇಲುಗೈ ನೀಡಿದೆ ಮತ್ತು ಆದ್ದರಿಂದ ಫಂಡಮೆಂಟಲ್ ರೈಟ್ಸ್ ಅಥವಾ ಮೂಲಭೂತ ಹಕ್ಕುಗಳು ಮತ್ತು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ ಅಂದರೆ ರಾಜ್ಯದ ನಿರ್ದೇಶನ ತತ್ವಗಳ ನಡುವಿನ ಸ್ಪಷ್ಟವಾದ ಸಂಘರ್ಷವನ್ನು ಒಳಗೊಂಡಿರುವ ಸಂದರ್ಭಗಳಲ್ಲಿ ನಾವು ನೋಡಬಹುದು. ಮೊದಲನೆಯದು ಮೇಲುಗೈ ಸಾಧಿಸುತ್ತದೆ. ಆದಾಗ್ಯೂ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಅಂದರೆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ ಮೇಲಿನ ನಿಬಂಧನೆಯು ಅವುಗಳ ಮೂಲಭೂತ ಮತ್ತು ಅದರ ಅನ್ವಯಕ್ಕಾಗಿ ರಾಜ್ಯದ ಮೇಲೆ ನೈತಿಕ ಹೊಣೆಗಾರಿಕೆಯನ್ನು ಹೇರುತ್ತದೆ ಮತ್ತು ಇದು ಕೆಲವೊಮ್ಮೆ ಕಾನೂನು ಮತ್ತು ರಾಜಕೀಯ ಸಂದಿಗ್ಧತೆಯನ್ನು ಸೃಷ್ಟಿಸಿದೆ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಚಂಪಕಂ ದೊರೈ ರಾಜನ್ ಪ್ರಕರಣದಲ್ಲಿ ಪ್ರಕಟವಾದ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ ಅಂದರೆ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳಿಗಿಂತ ಮೂಲಭೂತ ಹಕ್ಕುಗಳು ಅಂದರೆ ಫಂಡಮೆಂಟಲ್ ರೈಟ್ಸ್ ಉತ್ತಮವಾಗಿವೆಯೇ ಎಂಬ ಈ ಸಂಘರ್ಷದ ಸಂದರ್ಭದಲ್ಲಿ ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ನಡುವಿನ ಅಂದರೆ ಫಂಡಮೆಂಟಲ್ ರೈಟ್ಸ್ ಮತ್ತು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ ಯ ನಡುವಿನ ಸಂಘರ್ಷವನ್ನು ಒಳಗೊಂಡಿರುವ ಪ್ರಕರಣಗಳಲ್ಲಿ ಇದು ಮೊದಲನೆಯದು ಮೇಲುಗೈ ಸಾಧಿಸುತ್ತದೆ ಎಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಸಾವಿರದ ಒಂಬೈನೂರ ಅರವತ್ತೇಳರ ಗೋಲಕನಾಥ್ ಪ್ರಕರಣ ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ಕೇಶವಾನಂದ ಭಾರತಿ ಪ್ರಕರಣವು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳಿಗೆ ಅಂದರೆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿಗಳಿಗೆ ಹೋಲಿಸಿದಂತೆ ಮೂಲಭೂತ ಹಕ್ಕುಗಳ ಉನ್ನತ ಸ್ಥಾನಗಳನ್ನು ಸ್ಥಾಪಿಸಿತು. ಕೇಶವಾನಂದ ಭಾರತಿ ಪ್ರಕರಣದ ಪ್ರಕಾರ ಹಿಂದಿನದನ್ನು ತಿದ್ದುಪಡಿ ಮಾಡಲು ಸಾಧ್ಯವಾಗುವುದಿಲ್ಲ. ಮೂಲಭೂತ ಹಕ್ಕುಗಳ ಪ್ರಶ್ನೆಯು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ ಅಂದರೆ ಫಂಡಮೆಂಟಲ್ ರೈಟ್ಸ್ನ ಪ್ರಶ್ನೆಯು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿಗಳಿಗಿಂತ ಅಂದರೆ ರಾಜ್ಯದ ನಿರ್ದೇಶನ ತತ್ವಗಳಿಗಿಂತ ಉತ್ತಮವಾಗಿದೆ ಎಂದು ನಾವು ಸುಪ್ರೀಂ ಕೋರ್ಟ್ನಿಂದ ತಿಳಿದುಕೊಂಡಿದ್ದೇವೆ. ಸಾವಿರದ ಒಂಬೈನೂರ ಎಂಬತ್ತರ ಮಿನರ್ವಾ ಮಿಲ್ಸ್
ಪ್ರಕರಣದಲ್ಲಿ ನೀತಿಯನ್ನು ಇತ್ಯರ್ಥಗೊಳಿಸಲಾಯಿತು. ಈ ಪ್ರಕರಣದಲ್ಲಿ ರಾಜ್ಯ ನೀತಿಯ ಮೂಲಭೂತ ಹಕ್ಕುಗಳು ಮತ್ತು ಅಂದರೆ ಫಂಡಮೆಂಟಲ್ ರೈಟ್ಸ್ ಮತ್ತು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿಗಳ ನಡುವಿನ ಸಂಬಂಧದ ಬಗ್ಗೆ ಸುಪ್ರೀಂ ಕೋರ್ಟ್ ಪ್ರಮುಖ ಅವಲೋಕನ ಮಾಡಿತು. ನ್ಯಾಯಾಲಯವು ಭಾರತೀಯ ಸಂವಿಧಾನವು ಫಂಡಮೆಂಟಲ್ ರೈಟ್ಸ್ ಮತ್ತು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಂದರೆ ನಿರ್ದೇಶನ ತತ್ವಗಳ ನಡುವಿನ ಸಮತೋಲನದ ತಳಹದಿಯ ಮೇಲೆ ಸ್ಥಾಪಿಸಲ್ಪಟ್ಟಿದೆ. ಅವರು ಒಟ್ಟಾಗಿ ಕೋರನ್ನು ರೂಪಿಸುತ್ತಾರೆ ಎಂದು ತಿಳಿಸಿದಾಯಿತು. ಸಾಮಾಜಿಕ ಕ್ರಾಂತಿಯು ಬದ್ಧತೆಯವು ರಥದ ಎರಡು ಚಕ್ರಗಳಿದ್ದಂತೆ, ಒಂದಕ್ಕಿಂತ ಒಂದು ಕಡಿಮೆ ಇಲ್ಲ, ಒಬ್ಬರಿಗಿಂತ ಒಬ್ಬರಿಗೆ ಸಂಪೂರ್ಣ ಪ್ರಾಧಾನ್ಯತೆ ನೀಡುವುದು ಸಂವಿಧಾನದ ಸೌಹಾರ್ದತೆಗೆ ಭಂಗ ತಂದಂತೆ ಎಂದು ತಿಳಿಸಲಾಯಿತು. ಇವರೆರಡರ ನಡುವಿನ ಈ ಸಾಮರಸ್ಯ ಮತ್ತು ಸಮತೋಲನವು ಸಂವಿಧಾನದ ಮೂಲ ರಚನೆಯ ಅತ್ಯಗತ್ಯ ಲಕ್ಷಣವಾಗಿದೆ. ಮೂಲಭೂತ ಹಕ್ಕುಗಳು ಅಂದರೆ ಫಂಡಮೆಂಟಲ್ ರೈಟ್ಸ್ ಒದಗಿಸಿದ ವಿಧಾನಗಳನ್ನು ರದ್ದುಗೊಳಿಸಿದೆಯೇ? ನಿರ್ದೇಶನ ತತ್ವಗಳು ಅಂದರೆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ನಿಗದಿಪಡಿಸಿದ ಗುರಿಗಳನ್ನು ಸಾಧಿಸಬೇಕಾಗುವುದು. ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಅಂದರೆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ ಜನರ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಸಬಲೀಕರಣಕ್ಕಾಗಿ ನೀತಿಗಳನ್ನು ಜಾರಿಗೊಳಿಸಲು ರಾಜ್ಯಕ್ಕೆ ನಿರ್ದೇಶನ ಅಥವಾ ಸೂಚನೆಗಳು ನೀಡುವ ನಿಬಂಧನೆಗಳಾಗಿವೆ. ಅವರು ಸಮಾನತೆಯ ಸಮಾಜವನ್ನು ಸ್ಥಾಪಿಸಲು ಪ್ರಯತ್ನಿಸುತ್ತಾರೆ. ಮೂಲಭೂತ ಹಕ್ಕುಗಳು ನ್ಯಾಯಸಮ್ಮತವಾಗಿರುವಾಗ ಅವು ನ್ಯಾಯಸಮ್ಮತವಲ್ಲದ ಅರ್ಥದಲ್ಲಿ ಮೂಲಭೂತ ಹಕ್ಕುಗಳಿಗಿಂತ ಭಿನ್ನವಾಗಿವೆ. ರಾಜ್ಯ ನೀತಿಯ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಬಗ್ಗೆ ಕಲ್ಪನೆಯನ್ನು 1920ರ ದಶಕದಿಂದ ಸಮಾಜವಾದ ಮತ್ತು ರಾಷ್ಟ್ರೀಯತೆಯ ಆದರ್ಶಗಳಿಗೆ ಕರಾಚಿ ನಿರ್ಣಯದಿಂದ ಗುರುತಿಸಬಹುದು. ಐರಿಷ್ ಸಂವಿಧಾನ, ಹಿಂದೂ ಆದರ್ಶಗಳು ಮತ್ತು ಗಾಂಧಿ ತತ್ವಶಾಸ್ತ್ರವು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅನ್ನು ಗಣನೀಯ ಪ್ರಮಾಣದಲ್ಲಿ ಪ್ರಭಾವಿಸಿವೆ. ಸಪ್ರೂ ಸಮಿತಿಯ ಹಕ್ಕುಗಳನ್ನು ನ್ಯಾಯಸಮ್ಮತ ಮತ್ತು ನ್ಯಾಯಸಮ್ಮತವಲ್ಲದ ಹಕ್ಕುಗಳೆಂದು ಪ್ರತ್ಯೇಕಿಸಲು ಸಲಹೆಗಳನ್ನು ನೀಡಿತು. ಸಂವಿಧಾನ ಸಭೆಯ ಬಲ ಉಪ ಸಮಿತಿಯ ಮೂಲಭೂತ ಹಕ್ಕುಗಳ ನಡುವಿನ ನ್ಯಾಯಸಮ್ಮತ ಹಕ್ಕುಗಳ ನಡುವೆ ವ್ಯತ್ಯಾಸವನ್ನು ಮಾಡಲು ಸಲಹೆ ನೀಡಿದೆ. ರಾಜ್ಯ ನೀತಿಯ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ನ್ಯಾಯಸಮ್ಮತವಲ್ಲದ ಹಕ್ಕು. ಸಂವಿಧಾನ ಸಭೆಯು ಹಕ್ಕು ಉಪಸಮಿತಿಯ ಸಲಹೆಗಳನ್ನು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳಾಗಿ ಸಂವಿಧಾನದಲ್ಲಿ ಚರ್ಚಿಸಿದ ನಂತರ ಸೇರಿಸಿತು. ಈ ಕಾರಣ ಅವುಗಳನ್ನು ಭಾಗ 4 ಲೇಖನಗಳು 36-51 ಸೇರಿಸಲಾಗಿದೆ. 42, 43, 86 ಮತ್ತು 97 ಸಾಮಾಜಿಕ ತಿದ್ದುಪಡಿಗಳು ತಮ್ಮ ವ್ಯಾಪ್ತಿಯನ್ನು ವಿಸ್ತರಿಸಿದವು. ರಾಜ್ಯ ನೀತಿಯ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅನ್ನು ನ್ಯಾಯಸಮ್ಮತವಾಗದಂತೆ ಹೊರಗಿಡುವುದು ಸಾಮಾಜಿಕ ಕಲ್ಯಾಣದ ವ್ಯಾಪ್ತಿಯನ್ನು ಮಿತಿಗೊಳಿಸುತ್ತದೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯುತ್ತಿದೆ. ಎಲ್ಲರಿಗೂ ನಮಸ್ತೆ.